ಹೆಸರಿನಲ್ಲಿ ಕಮಲ ಅರಳಿದಂತೆ ಹುಲ್ಲುಗಳಲ್ಲಿ ಗುಲಾಬಿಯಂತೆ ಆ ಬೇಲೂರು ರಸದ ಬಾಲಿಕೆಯ ಕಲೆ ಇವಳ ಮೈ ತುಂಬಿಕೊಂಡಿದೆ. ಈ ಅಪ್ರತಿಮ ಸುಂದರಿಯ ಅಗಾಧ ಸೌಂದರ್ಯ ನನ್ನ ಮನದಾಳದಲ್ಲಿ ಹುದುಗಿರುವ ಸೂಕ್ತ ಕಾಮನೆಗಳನ್ನು ಬಡಿದೆಬ್ಬಿಸುತ್ತಿದೆ. ಇವಳನ್ನು ಅಪ್ಪಿ ಮುಟ್ಟಿಸೆಂದು ಏನೇ ಆಗಲಿ ಇವಳನ್ನು ನನ್ನವಳಾಗಿಸಿಕೊಳ್ಳಲಿ. ಇದೊಳ್ಳೆ ಸಮಯ. ಲಕ್ಷ್ಮಿ, ಹಾ ಲಕ್ಷ್ಮಿ, ಫ್ಯಾಕ್ಟರಿಗಳು ಒಡೆಯ ಮಹಾ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತ್. ನೀನಾ? ಅಂದ ಹಾಗೆ ಇಲ್ಲಿವರೆಗೆ ಬಂದ ಕಾರಣವೇನು? ಅಂದ ಕಾರಣ ಹರ್ಷದಿ ಒಂದು ಸ್ತ್ರೀ ರತ್ನದ ಕಡೆಗೆ ಧಾವಿಸಿ ಬಂದಿದ್ದಾನೆಂದರೆ ನೀನು ಬಂದ ಕಾರಣ ಕೇಳುವ ನಿನ್ನ ಮಾತು ನನಗೆ ಆಶ್ಚರ್ಯವೇ ಸರಿ. ಯಾಕೆ ಈ ತರ ನಗು? ಯಾಕೆ ಈ ತರ ಅಪಹಾಸ? ನೋಡು, ಈ ನಿನ್ನ ಮಾತು ಅದು ಅರ್ಥ ಆಗ್ತಾ ಇಲ್ಲ. ಅರ್ಥ ಅನರ್ಥಗಳ ಮಧ್ಯದಲ್ಲಿ ನೀವು ವ್ಯರ್ಥ ಸಮಯ ಕಳೆದರು ಲಕ್ಷ್ಮಿ. ಪಡೆದ ಮುತ್ತು ಕಳೆದ ಹೊತ್ತು ಎಂದು ಬರಲಾರದೆ ಲಕ್ಷ್ಮಿ. ಈಗ ನನ್ನ ಮಾತಿಗೆ ಗಮನ ಕೊಡು. ಅಂದರೇನು ನಿನ್ನ ಮಾತಿನ ಅರ್ಥ? ಇಂದ್ರನಿಗೆ ಚಕೋರಿ ಹಾಗೆ ಈ ಚಂದ್ರಕಾಂತನ ವಿನಂತಿಗೆ ನೀನು ಸಮ್ಮತಿ ನೀಡಿ ಈ ಪ್ರೀತಿಯ ರಾಗ ಹಾಡಿದರೆ ನಿನ್ನಡಿಗೆ ಬಂಗಾರದ ಹೂಗಳ ರಾಶಿಯನ್ನೇ ಸುರುವಿ ನಿನ್ನ ಸುಕೋಮಲ ಕೈಗಳನ್ನು ಹಿಡಿದು ನನ್ನಡೆಗೆ ಬರಮಾಡಿಕೊಳ್ಳುವೆ. ಏ ಚಂದ್ರಕಾಂತ್, ಚಕ್ರವರ್ತಿ ನಾನೇ ಎಂದು ಚಂದ್ರನ ಚಳಿವೆಯರನ್ನು ರೂಪಕ್ಕೆ ಮನಸ್ಸೊತ್ತು ಕೋಟಿ ಅಂತ ಕುಡಿದು ಬಂದರೆ ಕುಣಿಯುವ ನಿನ್ನ ಪ್ರಾಣ ಕಡಿದು ಹಾಕಬೇಕಾದರೆ ಬರೀ ಹಚ್ಚಳ. ನನಗೆ ಎತ್ತರ ಹೇಳುವ ಹುಚ್ಚವನೇ. ಅತ್ತ ಕನ್ನಡ ಬರುವ ನಿನ್ನ ಗಂಡನೊಬ್ಬ ಹುಚ್ಚನೆಂದು ಗೊತ್ತಿದ್ದರು. ನನ್ನ ಕಾಲನೇ ಕಡಿತರಿಂದ ಸೊಕ್ಕಿನಿಂದ ಮಾತನಾಡುತ್ತೀಯ. ನಾನಾರು ಗೊತ್ತೇ? ನನಗೆ ಚೆನ್ನಾಗಿ ಗೊತ್ತು ನಿನ್ನ ಮಾತಿನ ನುಡಿ. ಗೊತ್ತಿಲ್ಲದೆ ಕಾಮದ ಮತ್ತೇರಿದ ಮತ್ತೆ ಹೀಗೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲ, ಇವಳು ಭದ್ರತೆಯ ಸ್ತ್ರೀ ಎನ್ನುವುದು ಗೊತ್ತಿದ್ರು ಅವಳನ್ನು ಬಯಸಿ ಬರೋದು ಕಾಮದ ಕತ್ತಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಲಕ್ಷ್ಮಿ, ಹಾವಿನ ಎಡೆಯನ್ನೇ ಬಡಿದು ನಿಲ್ಲಿಸಬಲ್ಲ ಈ ಛಲದ ಕಮಲನಿಗೆ ನೀನು ಕತ್ತೆ ಎಂದು ಉಚ್ಚರಿಸಿವೆ. ಹುಟ್ಟಿದ ಹೆಣ್ಣು ಕಟ್ಟಿದ ಭೂಮಿ ಎಂದು ಕೈ ಬಿಟ್ಟವನಲ್ಲ ಈ ಚಂದ್ರಕಾಂತ. ಈ ಚಂದ್ರಕಾಂತನ ಹೆಸರಿನ ಕೇಳಿ ಈ ನಾಡೇ ಗಡಗಡನೆ ನಡುಗುತ್ತಿರುವಾಗ ನನ್ನನ್ನು ಮತಿಹೀನನೆಂದು ನುಡಿದರೆ ನಿನ್ನ ಹೆಣ್ತನವನ್ನೇ ಮನಸ್ಸೆರಿಸುವುದು ಜೋಕೆ. ಹೆಲೋ ಮೂರ್ಖ, ನಾನು ಗರತಿ ಗಂಗವನ ನಿಜ ಗರತಿ ಭಾರತೀಯ ಮಗಳು ನಾನು. ಅಷ್ಟರಕನು ಮಹಾಪುರುಷನ ರಂಗನಾಥನ ಜಮೀನ್ದಾರನ ಸತಿ ನಾನು. ಈ ನನ್ನ ಭದ್ರತೆ ಶಕ್ತಿ ಕೂಡ ತಲೆ ಬಾಗಿ ನಿಲ್ಲುತ್ತದೆ. ಅಂಥದ್ರಲ್ಲಿ ಈ ನಿನ್ನ ಶಕ್ತಿಯ ವ್ಯಕ್ತಿಯನ್ನು ತೋರಿಸಿ ಈ ಗಂಟಲ ಗರತಿಯನ್ನು ಕೆಳಕರ ಬಂದರೆ ಈ ನಿನ್ನ ಮರಣ ರಕ್ತದ ಕಾರ್ಯವಾಗಿರುತ್ತಿರಲಿ. ಲಕ್ಷ್ಮಿ, ಸಾವಿರ ಆಳಿನ ಶಕ್ತಿ ಉಂಟು ಭುಜಬಲ ಪರಾಕ್ರಮಿಯಂತೆ ಈ ಜಗತ್ತಿನ ಶಕ್ತಿ ತುಂಬಿಕೊಂಡಿರುವ ಇವನ ಈ ಚಂದ್ರಕಾಂತನನ್ನು ಹೀಯಾಳಿಸಬೇಡ. ಈ ನನ್ನ ಮಾತಿಗೊಲಿದು ನನ್ನವಳಾದರೆ ನಿನಗೆ ಬೇಡಿದ ಸುವರ್ಣ ಸಾಮ್ರಾಜ್ಯವನ್ನೇ ಕಟ್ಟಿ ನಿನ್ನ ವಜ್ರ ಖಚಿತ ಮಂಚಪದ ಮೇಲೆ ತೂಗುವೆ. ಮಹಾಲಕ್ಷ್ಮಿ, ಬಾ. ನಿನ್ನ ಗಂಡನನ್ನು ಮರೆತು ಈ ರಾಜನ ಸಿಂಹಾಸನವನ್ನೇರಲು. ಏನು ಸುವರ್ಣ?
ಸಾಮ್ರಾಜ್ಯ ಈ ನಿನ್ನ ಸುವರ್ಣ ಸಾಮ್ರಾಜ್ಯ, ಈ ನಿನ್ನ ತೂಗ ಮಂಚಲ ಕೇವಲ ನನ್ನ ಗಂಡ ಬಿಟ್ಟು 10 ತಪ್ಪಲಿಗೆ ಸಮಾನ. ಅಷ್ಟು ತಿಳಿಯೋದಿಲ್ಲೇನೋ ನೀಚ. ಸ್ನೇಹಿತರಿಗೆ ಮನಸ್ಸೊತ್ತು ಕಿಚಕನಂತೆ ಕ್ಷಣಕರ ಬಂದರೆ ಅವನ ಗಂಡ ಭೀಮನ ಕೈಯಲ್ಲಿ ಅವನನ್ನು ಹೊತ್ತು ತಂದಿದ್ದು ನೆನಪಿಲ್ವಾ? ಅದರಂತೆ ನೀನನ ಕ್ಷಣಕರ ಬಂದಿದ್ದೆ ನಿಜವಾದ್ರೆ ಅದೇ ನನ್ನ ಗಂಡ, ಜಮೀನ್ದಾರ ಹಿಡಿಸಿಕೊಂಡಿರುವ ಗಂಡ, ಹುಲಿಗಳ ಗಂಡ. ಅಂತರಲ್ಲಿ ಅವನ ಮಾತು ಹೇಳಿದರೆ ಹೊತ್ತು ಕೊಲತಾನ ನೆನಪಿರ್ಲಿ. ತ್ರಿಗರ್ತ ದೇಶಗಳನ್ನು ತಿರುಗಿ ನಿಲ್ಲಿಸಬಲ್ಲ ಈ ಚಲದಂಕ ಮಲ್ಲನಿಗೆ ಕಟ್ಟೆಯನ್ನು ಮುಚ್ಚಿಸುವೆಯಾ? ನಿನ್ನನ್ನು ನಾ ಎಷ್ಟು ಬಣ್ಣಿಸಿದರೂ ಪ್ರಯೋಜನವಿಲ್ಲ. ನಿನಗೆ ಸಾವೇ ಗತಿ. ಏನು ನನ್ನನ್ನು ಗುಂಡು ಹಾಕಿ ನನ್ನನ್ನು ಹೆದರಿಸಿದೆಯಾ? ಅಯ್ಯೋ ಹುಚ್ಚು ಮಾನವ,